ನಮಸ್ಕಾರ ವೀಕ್ಷಕರ, ಈ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಮಹಾದೇವಸ್ವಾಮಿ. ಶ್ರೀಕಂಠೇಶ್ವರ ಜಾತ್ರಾ ಪ್ರಯುಕ್ತವಾಗಿ ಬರುವ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಹಾಗೂ ಪ್ರಸಾದ ವಿನಿಯೋಗದ ಪೂರ್ವ ತಯಾರಿಯನ್ನು ಬೆಂಗಳೂರಿನ ಸ್ಥಳೀಯರು ಕೂಡ ಬೆಂಗಳೂರಿನ ನಿವಾಸಿಗಳಾಗಿದ್ದು ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಜಾತ್ರಾ ಸಂದರ್ಭದಲ್ಲಿ ವರ್ಷ ವರ್ಷ ಇದೇ ರೀತಿಯಾಗಿ ಮಾಡುತ್ತಾ ಬಂದಿರುವುದಾಗಿ ತಿಳಿಸಿರುತ್ತಾರೆ. ಶ್ರೀಕಂಠೇಶ್ವರ ಸೇವಾ ಸಂಘ 1987 ಬಹಳ ಚಿಕ್ಕದಾಗಿ ಬೆಂಗಳೂರಿನಲ್ಲಿ ನಂಜನಗೂಡಿನ ಎಲ್ಲ ನಿವಾಸಿಗಳು ಸೇರಿ ಸ್ಥಾಪನೆ ಮಾಡಿದ್ದು. ಪ್ರತಿ ವರ್ಷ ನಂಜನಗೂಡು ಪಂಚರಥೋತ್ಸವ ನಡೆಯುತ್ತೆ. ಇಲ್ಲಿ ಬರ್ತಿರ ಭಕ್ತಾದಿಗಳಿಗೆ ನಿರಂತರವಾಗಿ ಅನ್ನ ಸಂತರ್ಪಣೆ ಸುಮಾರು 30-35 ಜನಕ್ಕೆ ಸುಮಾರು 40 ಕಾಲದಿಂದ ನಮ್ಮ ಸಂಘ ಮಾಡ್ಕೊಂಡ್ಬರ್ತಾ ಇದೆ. ಅಲ್ಲಿ ನಮ್ಮದೇ ಆದ ಬೆಂಗಳೂರಿನಲ್ಲಿ ಸ್ವಂತ ಕಟ್ಟಡ ಶ್ರೀಕಂಠೇಶ್ವರ ಭವನ ಅಂತ ಒಂದು ನಿರ್ಮಾಣ ಮಾಡಿದ್ದೀವಿ. ಅಲ್ಲಿ ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಚಟುವಟಿಕೆಗಳನ್ನು ಇಡೀ ವರ್ಷ ನಿರಂತರವಾಗಿ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ 2 ಕೊರೋನಾ ಸಾಂಕ್ರಾಮಿಕ ಇದ್ದ ಕಾರಣ ನಮ್ಮ ರಥೋತ್ಸವ ಕಾರ್ಯಕ್ರಮ ನಡೆದಿಲ್ಲ. ಆದರೂ ಸಹ ನಾವು ಅಲ್ಲಿ ಬೆಂಗಳೂರಿನ ಹಾಗೂ ಸುತ್ತಮುತ್ತಲಿನ ಜನರಿಗೆ ಉಚಿತವಾಗಿ ಫುಡ್ ಕಿಟ್ ಹಾಗೂ ಅಲ್ಲಿನ ಪುರೋಹಿತರಿಗೆ, ಅಡಿಗೆ ಅವರಿಗೆ ಹಾಗೂ ವಿವಿಧ ಜನಾಂಗಕ್ಕೆ ಫುಡ್ ಕಿಟ್ ವಿತರಣೆ ಮಾಡಿದ್ವಿ. ಈ ವರ್ಷ ಪ್ರತಿ ವರ್ಷದಂತೆ ಪಂಚರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ವರ್ಷ ಮನೋಹರ್ ಲಾಡು ಅಂದರೆ ಸುಮಾರು 25,000-30,000 ಮಾಡಿಸ್ತಾ ಇದ್ದೀವಿ. ಇಲ್ಲಿ ಬಂದ ಭಕ್ತಾದಿಗಳು ಹಾಗೂ ಮೈಸೂರು, ಚಾಮರಾಜನಗರ, ಬೆಂಗಳೂರಿನ ನಿವಾಸಿಗಳಿಗೆ ತಲುಪಿಸ್ತೀವಿ. ಹಾಗೂ ಇಲ್ಲೇ ನಮ್ಮ ಮಗದಿ ತೋಟರಲ್ಲಿ ಬರ ಭಕ್ತಾದಿಗಳಿಗೆ ನಿರಂತರವಾಗಿ 2 ಉಚಿತವಾಗಿ ಊಟದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಹೆಸರು ವಿದ್ಯಾಶಂಕರ್, ಕಾರ್ಯಕಾರಿ ಮಂಡಳಿ ಸದಸ್ಯರು. ನಮ್ಮ ಜೊತೆ ಎಂ ಆರ್ ಶಂಕರ್ ಹಿರಿಯ ಸದಸ್ಯರು, ಸೂರ್ಯನಾರಾಯಣ ರಾವ್ ಅಂತ ಹಿರಿಯ ಸದಸ್ಯರು.